ಮೀಡಿಯಾದವರಿಗೆ ಕೂಡ ತುಂಬ ಥ್ಯಾಂಕ್ಸ್ ಹೇಳಬೇಕು, ಕೃತಜ್ಞತೆಗಳು ಹೇಳಬೇಕು ನಮ್ಮ ಟೀಮ್ ಸೈಡಿಂದ. ಟೀಮ್ CCL ಸ್ಟಾರ್ಟ್ ಆದಾಗ ಕರ್ನಾಟಕ ಬುಲ್ಡೋಸರ್ಸ್ ಆಗಲಿ, ಈ CCL ಆಗಲಿ, ಇದ್ರ ಸೀರಿಯಸ್ನೆಸ್ಸು ಗೊತ್ತಾಗಿದ್ದು ಪ್ರಾರಂಭ ಆದ್ಮೇಲೆ ಅಂತ ಅನ್ಸುತ್ತೆ ನನಗೆ. ಎಲ್ಲೋ ಒಂದ್ ಕಡೆ ಹಿಂದಿತ್ತು, ನನಗೊಂದು ನಂಬಿಕೆ ಇತ್ತು, ಇದು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ. ಬಟ್ ಬ್ಯಾಂಗ್ಳೂರ್ನಲ್ಲಿ ಬಂದಂಥ ವೀಕ್ಷಕರಾಗಲಿ, ನೀವು ಮಾಧ್ಯಮದವರಾಗಲಿ, ಎಲ್ಲೋ ಒಂದ್ ಕಡೆ ಕೊಟ್ಟಂತ ಸ್ಫೂರ್ತಿ ಹಾಗೂ ಆ ಚಪ್ಪಾಳೆ ಎಲ್ಲೋ ಒಂದ್ ಕಡೆ ನಮ್ಮ ಟೀಮಿಗೆ ನಂಬಿಕೆ ಹುಟ್ಟಿಸ್ತು ಅಂತ ನನ್ನ ನಂಬಿಕೆ. ಪ್ರಾಕ್ಟೀಸ್ ಎಷ್ಟೇ ಮಾಡಿರ್ಲಿ, ಎಷ್ಟೇ ತಿಂಗಳು ಕಷ್ಟಪಟ್ಟಿರ್ಲಿ, ಅವತ್ತಿನ ದಿನ ನಾವೇನು ಎಕ್ಸಿಕ್ಯೂಟ್ ಮಾಡ್ತೀವಿ ಗ್ರೌಂಡಲ್ಲಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಐ ಆಮ್ ವೆರಿ ಪ್ರೌಡ್ ಆಫ್ ಮೈ ಟೀಮ್. 2 matches has already gone by. 99.9% we are already in the finals. Unless ಎಲ್ಲೋ ಒಂದ್ ಕಡೆ some miracle happens from somewhere in the remaining 2 matches we are ಇರೋದ್ರಲ್ಲಿ. Otherwise, we are very lucky. ನಮ್ಮ game we could get it right on the day required. ಇವತ್ತು ಒಂದು ಮೀಟಿಂಗಿನ ಉದ್ದೇಶ ಏನಂದ್ರೆ, ಮ್ಯಾಚ್ ಆಡಬೇಕಾದ್ರೆ ಊರುಗಳಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಟಿವಿ ಮುಂದೆ ಕೂತಂತ ವೀಕ್ಷಕರಾಗಲಿ, ಜನಗಳು ಯಾವ ರೀತಿ ಇದನ್ನ ಈ ಟೂರ್ನಮೆಂಟ್ಗೆ ಸ್ಪಂದಿಸಿದ್ರು ಅಥವಾ ಯಾವ ಇದನ್ನ ಹೆಮ್ಮೆಯಾಗಿ ನಮ್ಮನ್ನು ನೋಡಿದ್ರು, ಚಪ್ಪಾಳೆ ತಟ್ಟಿದ್ರು ನಮ್ಗೆ ಗೊತ್ತಾಗ್ಲಿಲ್ಲ ವಾಪಸ್ ಬರೋ ತನಕ. ಬಂದ್ಮೇಲೆ ಗೊತ್ತಾಯ್ತು ಇಲ್ಲಿ ಏರಿಯಾಗಳಲ್ಲಿ ಹ್ಯಾಕ್ ಪಟಾಕಿ ಹೊಡೆದ್ರು, ಯಾವ ರೀತಿ ಸಂಭ್ರಮ ಮಾಡಿದ್ರು. ಸಿನಿಮಾ ಮಾಡಿದ್ರು ಕೂಡ ಗೊತ್ತಿಲ್ಲದೆ ಇರುವಂತ ಕಲಾವಿದರ ಹೆಸರುಗಳು ಯಾವ ರೀತಿ ಪಾಪ್ಯುಲರ್ ಆದವು ಈ ಕ್ರಿಕೆಟ್ ಇಂದ. ಇದಿಷ್ಟು ಕೇಳಿದಾಗ ಎಲ್ಲೋ ಒಂದ್ ಕಡೆ ನನಗೆ ಅನ್ಸಿದ್ದು, ಈ ಟೂರ್ನಮೆಂಟ್ ಇನ್ನು ಮುಗ್ದಿಲ್ಲ, ಆದ್ರೆ ಒಂದು ಅಟ್ಲೀಸ್ಟ್ ಒಂದು ಕೃತಜ್ಞತೆ ಹೇಳುವಂತ ಒಂದು ಸಮಯ ಅಂತ ಅನ್ನಿಸ್ತು ನನಗೆ. ಸೊ ಎಲ್ಲ ಜನಗಳಿಗೆ, ಎಲ್ಲ ವೀಕ್ಷಕರಿಗೆ, ಮಾಧ್ಯಮದವರಿಗೆ ಥ್ಯಾಂಕ್ಸ್ ಹೇಳ್ತಾ, ಇನ್ನೊಂದಿಷ್ಟು ಕೆಲಸ ಬಾಕಿ ಇದೆ. ಇನ್ನೊಂದು 2 ಮ್ಯಾಚ್ ಇದೆ. ಫ್ರಾಂಕ್ ಆಗಿ ಹೇಳಬೇಕು ಅಂದ್ರೆ ಈಗ 1 ಮ್ಯಾಚ್ ಇದೆ ಪ್ರಿಲಿಮಿನರಿ ರೌಂಡಲ್ಲಿ. ಅದನ್ನು ಚೆನ್ನಾಗಿ ಆಡಿ ಒಳ್ಳೆ ರೀತಿಯಲ್ಲಿ ಮುಂದೆ ಹೋಗಿ ಫೈನಲ್ಸ್ನಲ್ಲಿ ನಮ್ಮ ಬಾವುಟನ ನಾವೆಷ್ಟು ಮೇಲೆ ತಿಳಿಯೋಕ್ಕಾಗುತ್ತೋ ಅದನ್ನ ಪ್ರಯತ್ನ ನಮ್ಮ ಟೀಮ್ ಇದುವರೆಗೂ ಮಾಡಿದೆ, ಮುಂದೆ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಡ್ತಾ, ನಾವೀಗ ಮಾತಾಡ್ತಾ ಇದ್ರೆ ಪ್ರೊಫೆಷನಲ್ ಕ್ರಿಕೆಟರ್ಸ್ ಮತ್ತೆ ಬರೀ ಕ್ರಿಕೆಟ್ ಮಾತಾಡ್ತಾ ಇದ್ದಂಗೆ ಅಂತ ಅನ್ನಿಸ್ಬೋದು, ಅಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಈ ಕೆಲವು ದಿನಗಳಲ್ಲಿ ಸಿನಿಮಾ ಮರ್ತೋದೆ ಅಂತ ಅನಿಸ್ತದೆ ನನಗೆ. ಬಟ್ ಐ ಥಿಂಕ್ ಇಟ್ಸ್ ಗುಡ್. ಎಲ್ಲೋ ಹೋಗ್ತಾ ಇದ್ದಂಥ ಒಂದು ಮೊನಾಟನಸ್ ಲೈಫಲ್ಲಿ ಎಲ್ಲೋ ಒಂದು ಚೇಂಜ್ ಬೇಕಿತ್ತು, ಆ ಚೇಂಜ್ ನಮಗೆ ಸಿಕ್ತು ಅಂತ ಅನಿಸ್ತದೆ. ಸಪೋರ್ಟ್ ಮಾಡಿ ನಮ್ಮೊಟ್ಟಿಗೆ ಕೂತು ಪೂರ್ತಿ ಮ್ಯಾಚ್ ಮುಗಿಯೋ ತನಕ, ಮಧ್ಯರಾತ್ರಿ ತನಕ ಇದ್ದಿದ್ದಕ್ಕೆ ನಾನು ಗೀತಕ್ಕ ಅವರಿಗೂ ಥ್ಯಾಂಕ್ಸ್ ಹೇಳ್ತಾ, ಶಿವಣ್ಣ ಅವ್ರಿಗೂ ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ. ಅಂಬರೀಷ್ ಅಣ್ಣ, ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ದಿ ಸಪೋರ್ಟ್, ರಾಕ್ಲಿನ್ ಸರ್ ಆ್ಯಂಡ್ ದಿ ಆಕ್ಟರ್ಸ್ ಅಸೋಸಿಯೇಷನ್. ಟ್ರಸ್ಟ್ ಮೀ, ದಿಸ್ ನಮ್ಮಲ್ಲಿ ಈ ನವೆಂಬರಲ್ಲಿ ನಾವು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ದೆವು. ಯಾವಾಗ ಜಾನ್ವರಿಯಲ್ಲಿ ಟೂರ್ನಮೆಂಟ್ ಅಂತ ಇತ್ತು. ಬಟ್ ಕಾರಣಾಂತರಗಳಿಂದ ಪೋಸ್ಟ್ಪೋನ್ ಆದಾಗ ಅಗೇನ್ ಜಾನ್ವರಿ ಸ್ಟಾರ್ಟ್ ಮಾಡಿದ್ರು, ನಿಲ್ಲಿಸಿ ಮತ್ತೆ ವಿ ಸ್ಟಾರ್ಟೆಡ್ ಅಬೌಟ್ 1.5 months 2 months ಬ್ಯಾಕ್. ಈ 1.5 ತಿಂಗಳು 2 ತಿಂಗಳು ನಮಗೆ ಯಾವ ರೀತಿ ನಮ್ಮ ಹುಡುಗರು ಕಷ್ಟಪಟ್ಟಿದ್ದಾರೆ, ಯಾವ ರೀತಿ ಶ್ರಮ ಪಟ್ಟಿದ್ದಾರೆ ಅನ್ನೋದು ಮಾಡಿದವ್ರು ನಮಗೆ ಮಾತ್ರ ಗೊತ್ತು. ತುಂಬಾ ಚೆನ್ನಾಗಿ ಸೀರಿಯಸ್ ಆಗಿ ತಗೊಂಡು ಗೇಮ್ನ ಒಂದು ಡಿಸಿಪ್ಲಿನ್ ಮೇಂಟೈನ್ ಮಾಡಿ 5 ಗಂಟೆಗೆ ಗ್ರೌಂಡ್ ಎದ್ದುಬಿಟ್ಟು 5:30 5:45 ಒಳಗೆಲ್ಲ ಗ್ರೌಂಡಲ್ಲಿ ಇರಬೇಕು ಅಂದ್ರೆ ಇಟ್ ಇಸ್ ನಾಟ್ ಅನ್ ಈಸಿ ಟಾಸ್ಕ್ ಎವ್ರಿ ಡೇ. ಅಂಡ್ ಎಸ್ಪೆಷಲಿ ವಿ ಆರ್ ನಾಟ್ ಪ್ಲೇಯಿಂಗ್ ಇನ್ ಅ ಟೆನ್ನಿಸ್ ಬಾಲ್. ಸೊ ಡೈಲಿ ಏನಾದ್ರು ಏಟುಗಳು, ನೋವುಗಳು. ಈ ಮಧ್ಯೆ ಪ್ರಾಕ್ಟೀಸ್ ಮ್ಯಾಚ್ ಇದ್ದಾಗಂತೂ ರಾತ್ರಿ ಅದ್ರ ಕೈಕಾಲೆಲ್ಲ ಮಾತಾಡ್ತಾ ಇದ್ವಿ ನಮಗೆ. ಅದಾದ್ಮೇಲೆ ನಾವು ಇಷ್ಟು ಫೋರ್ಸ್ ಆಸೆಲ್ ಔಟ್ ಆಫ್ ದ ಬೆಡ್. ಕಲಾವಿದರು ನೋಡಿ, ಅಲ್ಲೂ ಕಷ್ಟಪಡ್ತೀವಿ, ಆದ್ರೆ ಎಲ್ಲೊಂದು ಚಿಕ್ಕ ಸೌಕರ್ಯಗಳು ಇದೆ ನಮಗೆ, ಅಟ್ಲೀಸ್ಟ್ ಎಸ್ಟಾಬ್ಲಿಷ್ ಆದ್ಮೇಲೆ. ಅದಷ್ಟು ಬಿಟ್ಟು ಈ ಏಟುಗಳು ತಿನ್ಕೊಂಡು ಆಡೋದು ಸುಲಭ ಅಲ್ಲ.
But thanks to my owner, Ashok Kheney sir, and my association, who provided everything required to make us comfortable. 2 matches down, CCL. 1 more to go, and then probably 1 more. So that 1 more is also very very important to us. Yavdu now right ತಗೊಂಡಿಲ್ಲ. We are ahead in the points and run rate. ಎಲ್ಲದಕ್ಕೂ. We will put in our best. We will give our best. We will not take it lightly. ನಾನು ಈ ಟೂರ್ನಮೆಂಟ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನನ್ನ ಅಸೋಸಿಯೇಷನ್ಗೆ ನಾನು ಒಂದು ಮಾತು ಕೊಟ್ಟಿದ್ದೆ. ಯಾರು ಏನು ಲೈಟ್ ಆಗಿ ತಗೊಂತಿರೋ ಎಂಟರ್ಟೈನ್ಮೆಂಟ್ ಅನ್ಕೊಂಡಿದ್ದೀರೋ ಆ ಥರ ಎಂಟರ್ಟೈನ್ಮೆಂಟ್ ಆಗಲ್ಲ. ಇಟ್ ವಿಲ್ ಬಿ ಅನ್ ಎಂಟರ್ಟೈನ್ಮೆಂಟ್, ಬಟ್ ಇಟ್ ವಿಲ್ ಬಿ ಸೀರಿಯಸ್ ಗೇಮ್ಸ್. ಎಲ್ಲ ಆ್ಯಂಗಲಲ್ಲಿ ಕೂಡ ಬೇರೆ ಭಾಷೆ ಚಿತ್ರಗಳು ನಮ್ಮ ಬ್ಯಾಂಗ್ಳೂರನ್ನ ಒಂದು ಊರಲ್ಲಿ ರಿಲೀಸ್ ಆಗಿ ಕನ್ನಡನ ಮುಚ್ಚಿಬಿಟ್ಟಿದ್ದಾವೆ ಆ್ಯಕ್ಚುಲಿ. ಮೈದಾನದಲ್ಲೂ ಕೂಡ ನಮ್ಮ ಬಾವುಟನ ಕೆಳಗೆ ಹೋಗಿ ನಾನು ಬಿಡಲ್ಲ ಅಂತ ಮಾತು ಕೊಟ್ಟಿದ್ದೇನೆ. ಆ್ಯಂಡ್ ದಟ್ ಕ್ಯಾನ್ ಕಮ್ ಓನ್ಲಿ ಆ್ಯಂಡ್ ಓನ್ಲಿ ಥ್ರೂ ಡಿಸಿಪ್ಲಿನ್ ಆ್ಯಂಡ್ ಡಿಗ್ನಿಟಿ. ಇವೆರಡನ್ನೂ ನಮ್ಮ ಟೀಮ್ ಅತ್ಯುತ್ತಮವಾಗಿ ಮೇಂಟೈನ್ ಮಾಡ್ಕೊಂಡ್ಬಂದಿದ್ದಾರೆ, ಹೆಮ್ಮೆ ಪಡಿಸಿದ್ದಾರೆ ಇವತ್ತು. ಇಟ್ ಈಸ್ ಓನ್ಲಿ ಬಿಕಾಸ್ ಆಫ್ ದಿ ಒಬೀಡಿಯನ್ಸ್ ದೇ ಹ್ಯಾವ್ towards me, the love towards the game, and the respect they have for my association. As long as they were not abusing us in our language, it was fine. I used to get about 100 advisors, and fielding mugskondu bandmele the 100 became multiplied into a couple of more figures. And batting hogಬೇಕಾರಂತೂ I think there were more than about 1600 players in my team. So I think there were too many strategies and everything, but it was fine that I think with the power of Mr. Ambrish, we cleared the dugout, and somehow players ಮಾತ್ರ dugout ಅಲ್ಲಿ ಕೂರುವಂತ ಒಂದು ಅವಕಾಶ ಮತ್ತೆ ಸಿಕ್ತು. So we played our game all over again. So it was very easy for me at Chennai because ನಾವೇನು ಅನ್ಕೊಂಡಿದ್ವೋ ಮೈಂಡ್ ಅಲ್ಲಿ it was easy for us to execute there. You know, it doesn't mean that we didn't have fun at Bangalore. But probably first match ಆಗಿರೋದ್ರಿಂದ I think that always a pressure. ನಮ್ಮ ಹೋಮ್ ಟೌನ್ ಅಲ್ಲಿ ಆಡ್ತಾ ಇದೀವಿ, and ಇಲ್ಲಿ ನಮ್ಮಲ್ಲಿ ಕೆಲವರಿಗೆ ಮಾತ್ರ 6 packs ಇರೋದು, ಅಲ್ಲಿ 11 ಜನಕ್ಕೂ ಇದ್ರು. So the single packs versus 6 packs was quite difficult. But I think we family packs pulled it away. ಒಟ್ಟಿಗಿರಲಿ. ಇಲ್ಲಿ ಕೆಲವರಿಗೆ ಕಾರ್ಗಳಿಲ್ಲ, ಕೆಲವರೆಲ್ಲ ಬೈಕ್ಸ್ ಓಡಾಡ್ತಾರೆ. ಎಷ್ಟೋ ಮನೆಗಳಲ್ಲಿ ಇನ್ನೂ ಪ್ರಾಬ್ಲಮ್ಗಳಿದ್ದಾವೆ. ಸೊ ಏನಾಗುತ್ತೆ, ಈ ಟೂರ್ನಮೆಂಟ್ ಅಂತ 1.5 ತಿಂಗಳು ಶ್ರಮ ಪಟ್ಟು ಅದಾದ್ಮೇಲೆ ಮ್ಯಾಚ್ ಇನ್ನೇನು 2 ದಿನ ಇದ್ದಾಗ ಯಾರೋ ಹೋಗಿ ಬಹಳ ಇಂಪಾರ್ಟೆಂಟ್ ಇರೋ ಬೈಕಿಂದ ಬೀಳೋದಾಗ್ಲಿ, ಏನೋ ಒಂದು ಪ್ರೆಷರ್ ಆಗೋದಾಗಲಿ, ಮನೆಯ ಮೇಲೆಲ್ಲ 1000 ಪ್ರಾಬ್ಲಮ್ ಇರುತ್ತೆ. ಇದೆಲ್ಲ ಇಟ್ಕೊಂಡ್ರೆ ಆಡೋಕ್ಕಾಗೋದಿಲ್ಲ. ಸೊ ಐ ಥಿಂಕ್ ಐ ಯುನೈಟೆಡ್ ದೆಮ್ ದೇರ್ ಆ್ಯಂಡ್ ವಿ ಹ್ಯಾಡ್ ವೆರಿ ಗುಡ್ ಸೆಷನ್ಸ್ ಥ್ಯಾಂಕ್ಸ್ ಟು ಮೈ ಕೋಚ್ GK and our physiotherapist Ramakant. They took care of us very well. And I think 2 ದಿನದಿಂದ ನಾವು ಫೋಕಸ್ ಇರೋದಕ್ಕೇನೇನೋ ಇಟ್ ವಾಸ್ ವೆರಿ ಈಸಿ ಫಾರ್ ಅಸ್ ಟು ಫ್ರಮ್ ದ ಹೋಟೆಲಿಂದ ಸ್ಟೇಡಿಯಂಗೆ ಹೋಗಿ. ಏನಾಗುತ್ತೆ, ನಾರ್ಮಲ್ ಆಗಿ ಇವಾಗ ಒಂದು ಮ್ಯಾಚಿಗೆ ಬರಬೇಕು ಅಂದ್ರೆ ಸಪೋಸ್ ಯು ವುಡ್ ಹ್ಯಾವ್ ಕಮ್ ಫ್ರಮ್ ಹೋಮ್, ಇಟ್ಸ್ ವೆರಿ ಸಿಂಪಲ್. ಇವತ್ತು ನಾವು ಎಷ್ಟೇ ಡಿಸಿಪ್ಲಿನ್ ಮಾಡಿದ್ರು ರೋಡಲ್ಲಿ ಡಿಸಿಪ್ಲಿನ್ ನಾವು ಮೇಂಟೈನ್ ಮಾಡೋಕ್ಕಾಗಲ್ಲ ಆ ಟ್ರಾಫಿಕಲ್ಲಿ. ಸೊ ಆ ಗೊಂದಲಿನ ಮಧ್ಯದಲ್ಲಿ ಬೇಗ ಲೇಟು ಅಂದ್ಕೊಂಡು ಎಲ್ಲೋ ಒಂದು ಕಡೆ ಇದಾಗಿ ಹರಿಬರಿಯಲ್ಲಿ ಏನೋ ಒಂದು ಮೈಂಡ್ ಬೇರೆ ಕಡೆ ಡೈವರ್ಟ್ ಆಗಿ ಏನೋ ಒಂದು ಆಗಿ ಸ್ಟೇಡಿಯಂಗೆ ಬರೋಷ್ಟರಲ್ಲಿ ವಿ ಲೂಸ್ ಫೋಕಸ್. ಐ ಥಿಂಕ್ ವಿ ಆಲ್ ಶಿಫ್ಟೆಡ್ ದೇರ್. ದಟ್ ಫೋಕಸ್ ವಾಸ್ ವೆರಿ ಗುಡ್. ಚೆನ್ನೈಗೆ ಹೋದಾಗಲೂ ಅಷ್ಟೇ. ಬಟ್ ಐ ಥಿಂಕ್ ವಿ ಹ್ಯಾಡ್ ದ ವರ್ಸ್ಟ್ ಎಕ್ಸ್ಪೀರಿಯನ್ಸಸ್ ಆಸ್ ಅನ್ ಫಿಸಿಕಲಿ ವೆನ್ ವಿ ವೆಂಟ್ ಟು ಚೆನ್ನೈ, ಬಿಕಾಸ್ ನಮ್ದು ಒಂದೇ ಟೀಮಿಗೆ ಅದಾಗಿದ್ದು. ಬೆಂಗಳೂರಿನಲ್ಲಿ ನೋಡಿ, ಚೆನ್ನೈ ಅಂಡ್ ಆಂಧ್ರ ಪ್ಲೇಡ್ ದ ಫಸ್ಟ್ ಮ್ಯಾಚ್. ಇಬ್ಬರಿಗೂ ಇವ್ರು ಆಂಧ್ರದವರು ನೆಕ್ಸ್ಟ್ ಡೇ ಈವ್ನಿಂಗ್ ಆಡ್ತಾ ಇರೋದ್ರಿಂದ ಅವ್ರಿಗೆ ನೆಕ್ಸ್ಟ್ ಡೇ ಈವ್ನಿಂಗ್ ತನಕ ರೆಸ್ಟ್ ಇತ್ತು. ಚೆನ್ನೈ ಅವರು ನೆಕ್ಸ್ಟ್ ಡೇ ಆಫ್ಟರ್ನೂನ್ ಆಡ್ತಾ ಇರೋ ತನಕ ಈ ಮಧ್ಯಾಹ್ನದಿಂದ ಆ ಮಧ್ಯಾಹ್ನವರೆಗೂ ರೆಸ್ಟ್ ಇತ್ತು. ಹಿಂದಿಯವರಿಗೆ ರೆಸ್ಟ್ ಇತ್ತು. ನಮಗೆ ಇಲ್ಲಿ ಮ್ಯಾಚ್ ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಬೈ ದ ಟೈಮ್ ವಿ ವೆಂಟ್ ಟು ದ ಸ್ಟೇ ಹೋಟೆಲ್, ಇಟ್ ವಾಸ್ ಆಲ್ರೆಡಿ ಅರೌಂಡ್ 2:30, 2:45. ನಮಗೆ ಊಟ ಬೇರೆ ಕಡೆ ಅರೇಂಜ್ ಆಗಿತ್ತು CCL ಇಂದ. ಸೊ ವಿ ಆಲ್ ಹ್ಯಾಡ್ ಟು ಗೋ ದೇರ್. ಬೈ ದ ಟೈಮ್ ವಿ ಆಲ್ ಫ್ರೆಶನ್ಡ್ ಅಪ್, ಇಟ್ ವಾಸ್ 3 o'clock. And 4 ಗಂಟೆಗೆ ಬೆಳಗ್ಗೆ ಲಾಬಿಗೆ ರಿಪೋರ್ಟ್ ಆಗಬೇಕಿತ್ತು ನಾವು, ಬಿಕಾಸ್ 6 o'clock was our flight and we had to leave by 4 o'clock, 4:15. ಸೊ ಈ ಭಯದಲ್ಲಿ ಯಾರು ಮಲಗೇ ಇಲ್ಲ. 3 ಗಂಟೆಗೆ ಮಲಗಿದ್ರೆ 4 ಗಂಟೆಗೆ ನಮ್ಮ ಅಪ್ಪನೇ ಬಿದ್ದಾಡಕ್ಕಾಗಲ್ಲ. ಇದು ಇಸ್ ವಾಟ್ ದ ಲೈನ್ ವಿಚ್ ಶಂಕರ್ ಟೋಲ್ಡ್ ಮಿ. ಸೊ ಐ ಥಿಂಕ್ ಎಲ್ಲರೂ ಎವ್ರಿಬಡಿ ಅಗ್ರಿ ಟು ದ್ಯಾಟ್. ನೋಬಡಿ ಸ್ಲೆಪ್ಟ್.
ಸೊ ಆ ಬಸ್ಸಲ್ಲಿ ಒಂದು 20 ನಿಮಿಷ ಏರ್ಪೋರ್ಟಿಗೆ ಹೋಗೋ ತನಕ, ಫ್ಲೈಟ್ ಅಲ್ಲಿ ಒಂದು 30 ನಿಮಿಷ, ಐ ಥಿಂಕ್ ಪ್ರಾಬಬ್ಲಿ ಸಮ್ ಪೀಪಲ್ ವುಡ್ ಹ್ಯಾವ್ ಸ್ಲೆಪ್ಟ್. ಐ ಕುಡ್ ಸಿ ದೇರ್ ಐಸ್ ಔಟ್ ಆಫ್ ದಟ್ ಫೇಸ್. ಇಲ್ಲಿ ಇಟ್ಕೊಂಡಿದ್ರು ಎಲ್ಲರೂ ಹಾಗೆ. ಅಲ್ಲಿ ನಾನು ಹೇಳಿದ್ದೆ, ನೀವು ಯಾರು ಚೆನ್ನೈಗೆ ಹೋಗಿ ರೂಮಿಗೆ ಹೋದ್ಮೇಲೆ ಒಂದು 1 or 2 hours ಮಲಗ್ತೀವಿ ಅಂತ ಏನ್ ಅನ್ಕೊಂಡಿದ್ರೆ ಇದೆಲ್ಲ ಆಗಲ್ಲ, ನಂಬಿ ನನ್ನ ಅಂತ. ಬಟ್ ಯೆಟ್ ವಿ ವೆಂಟ್ ಟು ಚೆನ್ನೈ. ಅಲ್ಲಿ ಹೋಗ್ತಿದ್ದಂಗೆನೆ ಒಂದು ಲಾಬಿ ವಿ ಸಾ ಅದರ್ ಟೀಮ್ಸ್ ಅರೈವಿಂಗ್. ಸೊ ಆ ಬ್ಲಡ್ ಪ್ರೆಷರ್ಸ್ ಇದೆಲ್ಲ ಫ್ಲೋ ಎಲ್ಲ ಜಾಸ್ತಿ ಆದಾಗ ಏನಾಯ್ತು, ಯಾರು ಮಲಗಲೇ ಇಲ್ಲ. ಟ್ರಸ್ಟ್ ಮೀ, at a 44-degree temperature, the humidity like Chennai, it was very difficult for us to keep ourselves together. ನಾವು 180 ಏನು ರನ್ಸ್ ಕೊಟ್ಟು ನಾವು ಆಕ್ಚುಲಿ ಬೌಲಿಂಗ್ ಮಾಡಬೇಕಾದ್ರೆ, that is a result of our rigorous tiredness. But yet, we didn't give up. As batsmen, we stood together and we pulled it off. So there has been these kind of ups and downs, So this is one thing about the team that we all. This is one thing about my team that we all stood together. Even because we traveled together. I just told them it's a matter of another 1 weekend. We have to work to survive. In 1 weekend we have to survive. We have to keep our heads high, keep ourselves cool, and we can pull it off. And that's what we have done. ಅಪೋನೆಂಟ್ಸ್ ಆಕ್ಚುಲಿ ಟಫ್ ಅಂತ ಅನ್ಸಿದ್ರೆ ನಾವು ಸೋದ ಬಿಡ್ತಾ ಇದ್ವಿ. ನಮ್ಗೆ ಹೇಳಿದ್ನಲ್ಲ, ನನಗೆ ಗೊತ್ತಿದ್ದು ಇಷ್ಟೇ. ನಾನು ಬೌಲರ್ಸ್ಗಳಿಗೆ ಹೇಳಿದೆ, ಅಲ್ಲಿ ಯಾರೋ ಸೋಹೇಲ್ ಖಾನ್ ಅವ್ರು ಬಂದ್ರು, ಸುನೀಲ್ ಶೆಟ್ಟಿ ಬಂದ್ರು ಅಂತ ಅಂದ್ಬಿಟ್ಟು ಫ್ಯಾನ್ ತರ ಬೌಲಿಂಗ್ ಮಾಡ್ಬಿಡ್ರಪ್ಪ, ವಿಕೆಟ್ಸ್ ಮಾತ್ರ ನೋಡಿ, ಮುಖಗಳು ನೋಡ್ಬೇಡಿ ಅಂತ. ಐ ಥಿಂಕ್ ದಟ್ಸ್ ವಾಟ್ ಎವ್ರಿಬಡಿ ಡಿಡ್. ಆಮೇಲೆ ಫಾರ್ ಎಕ್ಸಾಂಪಲ್ ಐ ಟೆಲ್ ಯು, ಇದೊಂಥರ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಲ್ಲ ಅನ್ನೋದಕ್ಕೆ, ದೇರ್ ವಾಸ್ ಒನ್ ಪರ್ಟಿಕ್ಯುಲರ್ ಬಾಲ್ ವಿಚ್ ಕಾಶಿನಾಥ್ ಅವ್ರ ಮಗ ಅಭಿಮನ್ಯು ಡೆಲಿವರ್ಡ್ ಅಂಡ್ ಇಟ್ ವಾಸ್ ಅ ಬೌನ್ಸರ್. And he didn't do that again. ನಾನು ಕೇಳಿದೆ, ಆ ಬಾಲ್ ತುಂಬಾ ಚೆನ್ನಾಗಿ ಯಾಕೆ ಇಲ್ಲ ಅಣ್ಣ, ಅವರಿಗೆ ತಾಗಿದ ತಕ್ಷಣ ನಮ್ಮ ಒಂಥರ ಆಗೋಯ್ತು, ಆಮೇಲೆ ಬೌಲಿಂಗ್ ಮಾಡಿಲ್ಲ ಆ ಥರ. That is how these players are playing. They don't want to look at the opposition team like, opponents. They're all our friends. ಅವರು, there are times, when Aftab, there was a very good friend of mine, when he got the wicket, I kind of felt bad. He's a very good batsman. But then, T20 is all about just keeping yourself together. ನೀವು ನಿಮ್ಮ ಆಟ ಆಡಬೇಕು, ಅಲ್ಲಿ ಸ್ಟ್ರಾಟಜೀಸ್ ಆಗಲಿ ಅಪೋಸಿಷನ್ ಆಗಲಿ ನೋಡ್ಲೇಬೇಕು.